ನೋಡಿದರೆ ಅದೆಷ್ಟೋ ಮನೋರೈಸಿದ್ದಾನೆ ಆ ಸೃಷ್ಟಿಕರ್ತ ಬ್ರಹ್ಮ. ಈ ಕ್ಷಣದಲ್ಲಿ ನನ್ನೊಂದಿಗೆ ಸತ್ಯವಂತ ಇದ್ದಿದ್ದರೆ ಅದೆಷ್ಟೋ ಸಂತೋಷ ಪಡ್ತಿದ್ದಳೋ ಏನೋ. 15 ವರ್ಷಗಳ ಹಿಂದೆ ಆಡಿದ ಆಟ, ಮಾಡಿದ ಪ್ರೀತಿ ನೆನಪಿಗೆ ಬರುತ್ತದೆ. ಆದರೆ ಈಗ ಅವಳೆಲ್ಲಿದ್ದಾಳೆ ಎಂಬ ನೆನಪೇ ಬರ್ತಿಲ್ಲ ನನಗೆ. ಕಲ್ಲುಗೊಂಬೆ ರೇಖಾಚಿತ್ರ ನೀನ್ಯಾರೆಂಬುದು ಗೊತ್ತಾಗದು. ನಾನು ನಿಮ್ಮವಳು. ದೂರ ಸರಿದು ನಿಂತು ಮಾತನಾಡು. ನನ್ನ ಹೃದಯ ಧರಿಸಿ ಒಬ್ಬನನ್ನು ಬಿಟ್ಟರೆ ಈ ದೇಹ ಮುಟ್ಟುವ ಅಧಿಕಾರ ನಿನಗಿಲ್ಲ. ನೋಡಿ, ಗ್ರಾಮ ದೇವತೆಯಲ್ಲಿ ನೀವು ಕೊಡಿಸಿದ ಉಂಗುರ ಅಂದರೆ ನನ್ನ ಮಾವನ ಬಹು ಸತ್ಯವತಿ. ರಾಜ, ನನಗೆ ನಂಬೋಕೆ ಆಗ್ತಾ ಇಲ್ಲ. ರಾಜ, ಇಷ್ಟು ಬೇಗ ನನ್ನನ್ನು ಮರೆತು ಬಿಟ್ಟಿರಾ? ಮರ್ತಿಲ್ಲ ಸತ್ಯವತಿ. ನಾನು ನಿಮ್ಮ ಊರು ಬಿಟ್ಟು ಬರುವಾಗ ನೀನು ಚಿಕ್ಕೋಳಿದ್ದೆ. ಈಗ ಅದೆಷ್ಟೊಂದು ಬೆಳೆದಿದೀಯಾ? ಅದಕ್ಕೆ ನೀನೇ ಸತ್ಯವತಿ ಎಂಬುದು ಗುರುತು ಸಿಗ್ಲಿಲ್ಲ. ಐ ಆಮ್ ಸಾರಿ. ಸಾರಿ ಕೇಳೋದಕ್ಕೆ ನೀವೇನು ತಪ್ಪು ಮಾಡಿದ್ದೀರ? ಬಹಳ ದಿವಸಕ್ಕೆ ಭೇಟಿ ಆಗಿದ್ರೆ ಹೀಗೆ ಆಗೋದು. ಅದಿರ್ಲಿ, ನನ್ನ ನೆನಪು ನಿಮಗೆ ಬರ್ಲಿಲ್ವೇ? ಸತ್ಯವತಿ, ಅನುದಿನ ಅನುಕ್ಷಣ ನಿನ್ನದೇ ನೆನಪು. ನಾವು ಚಿಕ್ಕವರಿದ್ದಾಗ ನೀನು ಹೆಂಡತಿ, ನಾನು ಗಂಡನಾಗಿ ಆಟವಾಡಿದ್ದು, ಸಂಜೆ ಮನೆಗೆ ಬಂದಿದ್ದು ನಾನು ಮುಂದೆ ಬಂದು ನಿಂತಾಗಿದೆ. ನನ್ನನ್ನೇ ನಾನು ಮರೆತು ಬಿಡ್ತಾ ಇದ್ದೆ. ನಿನಗೆ ಹೇಗೆ ಅನಿಸ್ತಾ ಇತ್ತು? ನನಗೂ ನಿಮ್ಮ ಹಾಗೇನೆ ಅನ್ಸುತ್ತೆ. ನನಗೆ ಒಂದೊಂದು ವೇಳೆ ನೀವು ಬದುಕಿದ್ದೀರೋ ಇಲ್ಲ ಅಂತ ಮನಸ್ಸಿಗೆ ನೋವಾಗಿ ಕಣ್ಣು ರೆಪ್ಪೆ ಮುಚ್ಚಿದ್ರೆ ಸಾಕು, ನೀವು ಬಂದು ನನ್ನನ್ನು ಬಿಗಿದಪ್ಪಿ ಮುದ್ದಾಡಿ ಅನಿಸುತ್ತೆ. ಆ ದೇವರು ದೊಡ್ಡ ನಮ್ಮಿಬ್ಬರನ್ನು ಒಂದುಗೂಡಿಸಿದ. ಯಾರನ್ನು ಕೇಳಿದರು ನೀನು ಎಲ್ಲಿದ್ದೆ ಅಂತ ಹೇಳಲಿಲ್ಲ. ಹುಡುಕಾಡಿದೆ, ಸಿಗಲಿಲ್ಲ. ನೀವು ಎಂದು ಈ ಊರು ಬಿಟ್ಟು ಹೋದ್ರೆ ಅಂತೆ ನನ್ನ ಡ್ಯಾಡಿ ಈ ಊರಲ್ಲಿ ಇಟ್ಟು ಹಣ ಬೇಕು ಅಂತ ಹೇಳಿದ್ರೆ ಕಳಿಸ್ಕೊಡ್ತಾರೆ. ಆದ್ರೆ ನೀನು ಹೇಗಿದ್ದಿ ಅಂತ ಮಾತ್ರ ಕೇಳೋದಿಲ್ಲ. ಅದಕ್ಕೆ ಹೇಗೆ ಚಿಂತಿಸ್ತಿದ್ದೀಯಾ? ನಾನಿದ್ದೀನಲ್ಲ. ಇಷ್ಟು ದಿನ ತಂದೆ ತಾಯಿಯ ಪ್ರೀತಿ ವಾತ್ಸಲ್ಯ ಸಿಗದ ಈ ಜೀವಕ್ಕೆ ನೀವು ಆಸರೆ ಆದ್ರಿ. ಆದರೆ ಎನ್ನುವ ಮಾತೇಕೆ ಚಿನ್ನ? ಈ ಪೃಥ್ವಿರಾಜ ಎಂದೆಂದು ನಿನ್ನವನೇ. ಮರದ ಬಳ್ಳಿಗಳು ಒಂದಾನೊಂದು ಸ್ಪರ್ಶಿಸಿ ಸಂಗೀತ ಹಾಡುತ್ತವೆ. ಆ ಸಂಗೀತಕ್ಕೆ ಹೆಜ್ಜೆ ಹಾಕಿ ಕುಣಿಯಬೇಕೆಂಬುದೇ ನನ್ನ ಆಸೆ. ನಿನ್ನ ಆಸೆ ನಾನೇ ಖುಷಿ ಕುಣಿದು ಕುಪ್ಪಳಿಸೋಣ ಬಾ.
ರಾಜ, ನಾನೀಗ ಊರಿಗೆ ಹೋಗ್ತಾ ಇದ್ದೇನೆ, ನೀವು ಬರ್ತೀರಾ? ನನ್ನದು ಕೂಡ MBBS ಮುಗಿದಿದೆ. ಇನ್ನು ಮುಂದೆ ನಾನು ಖಾಲಿನೇ ಇದ್ದೇನೆ. ನಿನ್ನ ಮೊಬೈಲ್ ನಂಬರ್ ಕೊಡು. ನಿಮ್ಮ ಫೋನ್ ಕೊಡಿ. ಸತ್ಯವತಿ, ನನಗೆ ನಿನ್ನನ್ನು ಬಿಟ್ಟು ಹೋಗಿ ಮನಸ್ಸೇ ಬರ್ತಾ ಇಲ್ಲ. ರಾಜ, ನನಗೂ ಹಾಗೆ ಅನ್ಸುತ್ತೆ. ಹಾಗಾದ್ರೆ ನನ್ನ ರೂಮಿಗೆ ಹೋಗೋಣ ಬಾ.